ಹಲೋ ಎವ್ರಿವನ್, ನನ್ನ ಹೆಸರು ಬಿಂದು ಕೆ ಬಿ. ನಾವು ಈ ಅಧ್ಯಾಯದಲ್ಲಿ NCERT ಕ್ಲಾಸ್ 7th ಹಿಸ್ಟ್ರಿ ಟೆಕ್ಸ್ಟ್ ಬುಕ್ನ 4th ಚಾಪ್ಟರ್ ಬಗ್ಗೆ ಡಿಸ್ಕಸ್ ಮಾಡೋಣ. ನಾವು ಈಗಾಗಲೇ ಪಾರ್ಟ್ 1 ಡಿಸ್ಕಸ್ ಮಾಡಿದ್ದೀವಿ, ಇದು ಪಾರ್ಟ್ 2 ಆಗಿದೆ. ದಯವಿಟ್ಟು ಪಾರ್ಟ್ 1 ನೋಡಿ ಮತ್ತೆ ಇದನ್ನು ನೋಡಿದ್ರೆ ನಿಮಗೆ ತುಂಬ ಸಹಕಾರಿಯಾಗುತ್ತೆ. ನಾನು ಅನ್ ಅಕಾಡೆಮಿ ಚಾನಲಲ್ಲಿ ಕೂಡ ಎಜುಕೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಅನ್ ಅಕಾಡೆಮಿಯಲ್ಲಿ ನಾನು ಈಗಾಗಲೇ ಭಾರತದ ಇತಿಹಾಸ, ಕನ್ನಡ ವ್ಯಾಕರಣ ಮತ್ತು 10ನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕದ ಇತಿಹಾಸ ಭಾಗವನ್ನು ಕೂಡ ನಾನು ಈಗ ಪಬ್ಲಿಷ್ ಮಾಡಿದ್ದೀನಿ ರೀಸೆಂಟಾಗಿ. ಅದರ ಉಪಯೋಗವನ್ನು ಪಡ್ಕೋಬೋದಾಗಿದೆ. ಮತ್ತು ನಾನು ಅನ್ ಅಕಾಡೆಮಿ ಚಾನಲಲ್ಲಿ NCERT ಪುಸ್ತಕಗಳನ್ನು ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಭಾಷೆಯಲ್ಲಿ ಟೀಚ್ ಮಾಡ್ತಾ ಇದ್ದೀನಿ. ಅವುಗಳ ಉಪಯೋಗವನ್ನು ಕೂಡ ನೀವು ಪಡ್ಕೋಬೋದಾಗಿದೆ. ಅನ್ ಅಕಾಡೆಮಿ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮತ್ತು ನಿಮಗೆ ಅನ್ ಅಕಾಡೆಮಿ ಪ್ಲಸ್ ಮತ್ತು KPSC ಪ್ಲಸ್ ಕೋರ್ಸಸ್ ಬಗ್ಗೆ ಗೊತ್ತೇ ಇರುತ್ತೆ. ಇವು ಪೇಯ್ಡ್ ಕೋರ್ಸಸ್ ಆಗಿದೆ. ಮತ್ತು ಬೆಸ್ಟ್ ಎಜುಕೇಟರ್ಸ್ ಅಂದರೆ ಈಗಾಗಲೇ ಯಶಸ್ಸನ್ನು ಕಂಡಿರುವಂಥವ್ರು, ರ್ಯಾಂಕನ್ನು ಪಡೆದಿರುವಂಥವ್ರು ಮತ್ತು ತಯಾರಿಯನ್ನು ನಡೆಸ್ತಾ ಇರುವಂತಹ ಬೆಸ್ಟ್ ಎಜುಕೇಟರ್ಸ್ ಇಲ್ಲಿ ಟೀಚ್ ಮಾಡ್ತಾರೆ. ಲೈವ್ ಕ್ವಿಜಸ್ ಇರುತ್ತೆ, ಲೈವ್ ಕ್ಲಾಸಸ್ ಇರುತ್ತೆ. ಒಂದು ವೇಳೆ ನೀವೇನಾದರೂ ಕ್ಲಾಸನ್ನು ಮಿಸ್ ಆದರೆ ಅದನ್ನು ಮತ್ತೆ ಕೂಡ ನೋಡ್ಬೋದಾಗಿದೆ. ಇಂತಹ ಕೋರ್ಸಸ್ಗೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗಬೇಕು ಅಂದರೆ ನಾನು ಇಲ್ಲೊಂದು ರೆಫರಲ್ ಕೋಡನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ರೆಫರಲ್ ಕೋಡನ್ನು ಬಳಸಿ ನೀವೇನಾದರೂ ಪ್ಲಸ್ ಕೋರ್ಸಸ್ಗೆ ಸಬ್ಸ್ಕ್ರೈಬ್ ಆದರೆ ಅದರ ಫೀಸ್ ಎಷ್ಟಿರುತ್ತೋ ಅದರಲ್ಲಿ 10% ಡಿಸ್ಕೌಂಟನ್ನು ಪಡ್ಕೋಬೋದಾಗಿದೆ. ನನ್ನ ರೆಫರಲ್ ಕೋಡ್ ಬಂದು ಬಿಂದು 14892. ಇನ್ನು ಚಾಪ್ಟರ್ಗೆ ಬರೋಣ. ಪಾರ್ಟ್ 1 ನಾವು ಮೊಘಲ್ ಸಾಮ್ರಾಜ್ಯದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ನಾವು ಮೊಘಲ್ ದೊರೆಗಳ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಬಾಬರಿಂದ ಪ್ರಾರಂಭ ಮಾಡಿ ಔರಂಗಜೇಬ್ವರೆಗೆ ನಾವು ಡಿಸ್ಕಸ್ ಮಾಡಿದ್ದೀವಿ. ದಯವಿಟ್ಟು ಆ ಲೆಸನ್ ನೋಡಿ ಮತ್ತು ಇದನ್ನು ನೋಡಿ. ನಾವು ಈ ಅಧ್ಯಾಯ ಆಡಳಿತ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಇವರ ಉತ್ತರಾಧಿಕಾರ ಅನ್ನುವಂಥದ್ದು ಪ್ರೈಮೋಗನಿಚರ್ ಪ್ರಕಾರ ಆಗಿರಲಿಲ್ಲ, ಅದರ ಬದಲಾಗಿ ಕೋ ಪಾರ್ಸಿನರಿ ಇನ್ಹೆರಿಟೆನ್ಸ್ ಮುಖಾಂತರ ಇವರು ಉತ್ತರಾಧಿಕಾರಿಗಳು. ಹಾಗಾದರೆ ಪ್ರೈಮೋಗೆನಿಚರ್ ಅಂದರೆ ಏನು, ಕೋ ಪಾರ್ಸಿನರಿ ಇನ್ಹೆರಿಟೆನ್ಸ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಪ್ರೈಮೋಗೆನಿಚರ್ ಅಂದರೆ ಏನು ಅಂದರೆ, ರಾಜನ ಹಿರಿಯ ಮಗ ಯಾರಿರ್ತಾನೋ ಆತಾನೇ ರಾಜನ ಉತ್ತರಾಧಿಕಾರಿಯಾಗುವಂಥದ್ದು. ಈ ಪದ್ಧತಿಯನ್ನು ಪ್ರೈಮೋಗೆನಿಚರ್ ಅಂತ ಕರೀತಾರೆ. ಇನ್ನು ಕೋ ಪಾರ್ಸಿನರಿ ಇನ್ಹೆರಿಟೆನ್ಸ್ ಅಂದರೆ ಏನು ಅಂದರೆ, ಪಾರ್ಸಿನರಿ ಅಂದರೆ ಪಾರ್ಟ್ಸ್ ಆಗಿ ಡಿವೈಡ್ ಮಾಡುವಂಥದ್ದು. ರಾಜನಿಂದ ಬಂದಿರುವಂತಹ ರಾಜ್ಯವನ್ನು ಆತನ ಮಕ್ಕಳು ಯಾರಿರ್ತಾರೋ ಅವರೆಲ್ಲ ಹಂಚಿಕೊಂಡು ರಾಜ್ಯಭಾರ ಮಾಡುವಂಥದ್ದನ್ನು ಕೋ ಪಾರ್ಸಿನರಿ ಇನ್ಹೆರಿಟೆನ್ಸ್ ಅಂತ ಕರೀತಾರೆ. ಮೊಘಲರು ತೈಮರ್ ಕಾಲದಿಂದ ಅವರು ಪ್ರೈಮೋಗೆನಿಚರ್ನ ಫಾಲೋ ಮಾಡ್ತಾ ಇರಲಿಲ್ಲ, ಅಂದರೆ ಹಿರಿಯ ಮಗ ಉತ್ತರಾಧಿಕಾರಿ ಆಗ್ತಾ ಇರಲಿಲ್ಲ. ಅದರ ಬದಲಾಗಿ ರಾಜನ ಮಕ್ಕಳು ಯಾರಿರ್ತಾರೋ ಅವರೆಲ್ಲ ರಾಜ್ಯವನ್ನು ಹಂಚಿಕೊಂಡು ರಾಜ್ಯಭಾರ ಮಾಡ್ತಾ ಇದ್ದರು. ಇದನ್ನು ಕೋ ಪಾರ್ಸಿನರಿ ಇನ್ಹೆರಿಟೆನ್ಸ್ ಅಂತ ಕರೀತಾರೆ. ಕೋ ಪಾರ್ಸಿನರಿ ಇನ್ಹೆರಿಟೆನ್ಸನ್ನು ಮೊಘಲರು ಅಳವಡಿಸ್ಕೊಂಡಿದ್ರು. ಇದು ಯಾವ ರೀತಿ ಉತ್ತರಾಧಿಕಾರಿಗಳಾಗ್ತಾ ಇದ್ರು ಅನ್ನೋದ್ರ ಬಗ್ಗೆ, ಮತ್ತು ನೆರೆ ರಾಜ್ಯಗಳ ಜೊತೆ ಇವರು ಯಾವ ರೀತಿಯಾದಂತಹ ಸಂಬಂಧವನ್ನು ಹೊಂದಿದ್ರು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಮೊಘಲರು ತುಂಬ ಪ್ರಬಲರಾಗಿದ್ದರು. ಮಧ್ಯಕಾಲದಲ್ಲಿ ಪ್ರಬಲರಾಗಿರುವಂತಹ ರಾಜವಂಶ ಯಾವುದು ಅಂದರೆ ಅದು ಮೊಘಲ್ ಸಾಮ್ರಾಜ್ಯ. ಇವರು ಬೇರೆ ರಾಜ್ಯಗಳ ಮೇಲೆ ಆಕ್ರಮಣವನ್ನು ಮಾಡಿ ಅವರು ಇವರ ಅಧೀನದಲ್ಲಿರುವಂತೆ ಮಾಡಿಕೊಳ್ತಾ ಇದ್ದರು. ಮತ್ತು ಕೆಲವೊಬ್ಬರು ಇವರ ಪ್ರಾಬಲ್ಯವನ್ನು ನೋಡಿ ಅವರೇ ಇವರಿಗೆ ಶರಣಾಗ್ತಾ ಇದ್ದರು. ಕೆಲವೊಂದು ರಾಜರು ಅವರೇ ಬಂದುಬಿಟ್ಟು ಇವರ ಪ್ರಾಬಲ್ಯತೆಯನ್ನು ಒಪ್ಕೊಳ್ತಾ ಇದ್ದರು. ಇವರ ಅಧೀನದಲ್ಲಿರೋದಕ್ಕೆ ಅವರು ಸಂತೋಷ ಪಡ್ತಾ ಇದ್ದರು. ಅದಕ್ಕೆ ಉದಾಹರಣೆ ಕೊಡಬೇಕು ಅಂದರೆ ರಜಪೂತರು. ರಜಪೂತರು ತಾವಾಗ ತಾವೇ ಬಂದು ಇವರ ಅಧೀನದಲ್ಲಿ, ಇವರ ಅಧಿಕಾರದಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಒಪ್ಕೊಂಡಿರುವಂತಹ ರಾಜವಂಶ ಆಗಿತ್ತು. ಮತ್ತು ಅನೇಕ ರಜಪೂತರು ತಮ್ಮ ಮಕ್ಕಳನ್ನು, ಅಂದರೆ ಈ ರಜಪೂತ ವಂಶದ ರಾಜಕುಮಾರಿಯರನ್ನು ಈ ಮೊಘಲ್ ರಾಜರಿಗೆ ಕೊಟ್ಟು ಮದುವೆಯನ್ನು ಕೂಡ ಮಾಡಿಸಿ ಅವರ ಬಾಂಧವ್ಯವನ್ನು ಇನ್ನೂ ಬಲಪಡಿಸ್ಕೊಳ್ತಾ ಇದ್ದರು, ಇನ್ನೂ ಸ್ಟ್ರಾಂಗ್ ಆಗಿ ಮಾಡ್ಕೊಳ್ತಾ ಇದ್ದರು. ಇದಕ್ಕೆ ಉದಾಹರಣೆ ಕೊಡಬೇಕು ಅಂದರೆ ಮೊಘಲ್ ದೊರೆಯಾಗಿರುವಂತಹ ಜಹಾಂಗೀರ್ನ ತಾಯಿ, ಆಕೆ ಕಾಚ್ವಾಹ ಪ್ರಿನ್ಸೆಸ್ ಆಗಿದ್ಲು, ಕಾಚ್ವಾಹ ರಾಜಕುಮಾರಿಯಾಗಿದ್ಲು. ಈಕೆ ರಜಪೂತರು, ಅದರಲ್ಲೂ ಆಂಬರ್ ರಜಪೂತರ ರಾಜಕುಮಾರಿ ಆಗಿದ್ಲು. ನಂತರ ಶಹಜಹಾನ್ ತಾಯಿ ಕೂಡ ಅಷ್ಟೇ, ಆಕೆ ಜೋಧ್ಪುರ್ ರಜಪೂತರ ರಾಜಕುಮಾರಿ ಆಗಿದ್ಲು. ಈ ರೀತಿಯಾಗಿ ರಜಪೂತರು ತಮ್ಮ ರಾಜಕುಮಾರಿಯರನ್ನು ಈ ರಾಜರಿಗೆ, ಮೊಘಲ್ ರಾಜರಿಗೆ ಕೊಟ್ಟು ಮದುವೆ ಮಾಡಿಸಿ ತಮ್ಮ ಬಾಂಧವ್ಯವನ್ನು ಇನ್ನೂ ಬಲಪಡಿಸ್ಕೊಳ್ತಾ ಇದ್ದರು. ಇದು ಯಾವ ರೀತಿ ಅವರು ಬೇರೆಯವರೊಂದಿಗೆ, ನೆರೆಯವರೊಂದಿಗೆ ಅವರ ಬಾಂಧವ್ಯ ಯಾವ ರೀತಿ ಇತ್ತು ಅಂತ. ಇನ್ನು ನಾವು ಇನ್ನೂ ಒಂದು ಗುಂಪಿನ ಬಗ್ಗೆ ನಾವು ಡಿಸ್ಕಸ್ ಮಾಡಬೇಕು, ಅದರಲ್ಲೂ ರಜಪೂತರ ಬಗ್ಗೆನೇ, ಸಿಸೋದಿಯಾ ರಜಪೂತರು ಅಂತ. ಈ ಸಿಸೋದಿಯಾ ರಜಪೂತರು ಈ ಮೊಘಲರ ಪ್ರಾಬಲ್ಯವನ್ನು ಒಪ್ಪೋದಕ್ಕೆ ಅವರು ಸಿದ್ಧರಾಗಿರೋದಿಲ್ಲ.
ಅವರು ಒಂದ್ಸಲ ಏನಾಗುತ್ತೆ ಅಂದರೆ ಸಿಸೋದಿಯಾ ರಜಪೂತರಿಗೂ ಮೊಘಲರಿಗೂ ಯುದ್ಧ ಅನ್ನೋದು ನಡೆಯುತ್ತೆ. ಮತ್ತು ಅದರಲ್ಲಿ ಯಾರು ಗೆಲ್ತಾರೆ ಅಂದರೆ ಮೊಘಲರು ಗೆಲ್ತಾರೆ. ಗೆದ್ದ ಮೇಲೂ ಕೂಡ ಸಿಸೋದಿಯಾ ರಜಪೂತರಿಗೆ ಯಾವುದೇ ರೀತಿಯಾದಂತಹ ಅವಮಾನವನ್ನು ಮಾಡೋದಿಲ್ಲ. ಅವಮಾನ ಮಾಡದಿರಾ ಅವರನ್ನು ಗೌರವವಾಗಿ ತಾವು ಏನು ಗೆದ್ದಿರ್ತಾರೋ, ಮೊಘಲರು ಸಿಸೋದಿಯಾ ರಜಪೂತರ ಹತ್ರ ಏನು ಗೆದ್ಕೊಂಡಿರ್ತಾರೋ, ಯಾವ ಪ್ರಾಂತ್ಯಗಳನ್ನು ಗೆದ್ಕೊಂಡಿರ್ತಾರೋ ಆ ಪ್ರಾಂತ್ಯಗಳನ್ನು ಸಿಸೋದಿಯಾ ರಜಪೂತರಿಗೆ ವತನ್ ಜಾಗೀರ್ ಅಥವಾ ಅಸೈನ್ಮೆಂಟಾಗಿ ಅವ್ರಿಗೆ ಬಿಟ್ಕೊಡ್ತಾರೆ. ಬಿಟ್ಕೊಟ್ಟು ಅವರನ್ನು ಗೌರವಯುತವಾಗಿ ನಡೆಸ್ಕೊಳ್ತಾರೆ. ಇದರಿಂದ ಸಿಸೋದಿಯಾ ರಜಪೂತರು, ಓ ಮೊಘಲರು ಇಷ್ಟು ಗೌರವವನ್ನು ನೀಡ್ತಾರಾ ಅಂಥೇಳಿ ಅವರೇ ಶರಣಾಗ್ತಾರೆ. ಅಂದರೆ ಅವರನ್ನು ಗೆಲ್ಲುವಂಥದ್ದು ಅಂದರೆ ಅವರ ಆಳ್ವಿಕೆ ಏನಿರುತ್ತೋ ಅದಕ್ಕೆ ಒಳಪಡಿಸಿಕೊಂಡು ಅವರನ್ನು ಸಾಮಂತ ರಾಜರನ್ನಾಗಿ ಮಾಡಿಕೊಳ್ಳುವಂಥದ್ದು ಇವರ ತಂತ್ರಗಾರಿಕೆ ಆಗಿತ್ತು. ಅಂದರೆ ಈಗ ಸಿಸೋದಿಯಾ ರಜಪೂತರ ಮೇಲೆ ದಾಳಿಯನ್ನು ಮಾಡ್ತಾರೆ, ಅವರನ್ನು ಸೋಲಿಸ್ತಾರೆ, ಸೋಲಿಸಿ ಆದಮೇಲೆ ಅವರ ರಾಜ್ಯವನ್ನು ಅವರಿಗೆ ಬಿಟ್ಕೊಡ್ತಾರೆ. ಬಿಟ್ಕೊಟ್ಟು ಅವರು ಇವರ ಅಧೀನದಲ್ಲಿರುವಂತೆ ಮಾಡಿಕೊಳ್ತಾರೆ. ಈ ರೀತಿಯಾದಂತಹ ಪಾಲಿಸಿ ಅಥವಾ ತಂತ್ರಗಾರಿಕೆಯನ್ನು ಇವರು ಅಳವಡಿಸ್ಕೊಂಡಿರ್ತಾರೆ. ಇಂತಹ ತಂತ್ರಗಾರಿಕೆಯಿಂದನೇ ಇವರು ಭಾರತ ದೇಶದಾದ್ಯಂತ ಆಳ್ವಿಕೆಯನ್ನು ನಡೆಸ್ತಾ ಇರ್ತಾರೆ. ಆದರೆ ಇದು ಪ್ರತಿಯೊಂದು ಸಾರಿನೂ ಇದೇ ರೀತಿಯಾಗಿ ಮೊಘಲರು ನಡ್ಕೊಂಡಿಲ್ಲ. ಅದಕ್ಕೆ ಒಂದು ಉದಾಹರಣೆ ಕೊಡಬೇಕು ಅಂದರೆ ಔರಂಗಜೇಬ್. ಔರಂಗಜೇಬ್ ತನ್ನನ್ನು ಹರಿಸಿ ಬಂದಿರುವಂತಹ ಮರಾಠ ದೊರೆಯಾಗಿರುವಂತಹ ಛತ್ರಪತಿ ಶಿವಾಜಿಯನ್ನು ಅವಮಾನ ಮಾಡಿ ಅವಹೇಳನಕಾರಿ ಮಾತುಗಳಿಂದ ಆತನನ್ನು ರೊಚ್ಚಿಗೇಳೋ ಥರ ಮಾಡ್ತಾನೆ. ಈ ರೀತಿಯಾಗಿ ಛತ್ರಪತಿ ಶಿವಾಜಿ ಮೊಘಲರ ಮೇಲೆ ಯಾವ ರೀತಿ ತಿರುಗಿ ಬೀಳ್ತಾನೆ ಅನ್ನೋದನ್ನು ನಾವು ಮುಂದಿನ ಅಧ್ಯಾಯಗಳಲ್ಲಿ ಡಿಸ್ಕಸ್ ಮಾಡೋಣ. ಈ ರೀತಿಯಾಗಿ ರಾಜ್ಯವನ್ನು ಗೆದ್ದು ಅವ್ರಿಗೆ ಬಿಟ್ಕೊಟ್ಟು ಅವರನ್ನು ಸಾಮಂತ ರಾಜನನ್ನಾಗಿ ಮಾಡಿಕೊಂಡು ಈ ರೀತಿಯಾಗಿ ಮೊಘಲರು ಭಾರತ ದೇಶದಾದ್ಯಂತ ನಡೆಸ್ತಾರೆ. ಇನ್ನು ಮನ್ಸಬ್ದಾರ್ ಮತ್ತು ಜಾಗೀರ್ದಾರ್ ಇವರ ಆಡಳಿತ ವ್ಯವಸ್ಥೆಗೆ ಬಂದಾಗ ಇವರಿಬ್ಬರು ತುಂಬ ಮುಖ್ಯವಾಗಿರುವಂತಹ ಪಾತ್ರವನ್ನು ವಹಿಸುವಂಥವ್ರು. ಮೊಘಲರು ಅಧಿಕಾರಿಗಳನ್ನು ಮೊಘಲ್ ಸಾಮ್ರಾಜ್ಯದ ಸೇವೆಯಲ್ಲಿರೋದಕ್ಕೆ ಅನೇಕ ಅಧಿಕಾರಿಗಳನ್ನು ನೇಮಕ ಮಾಡಿರ್ತಾರೆ. ಆ ಅಧಿಕಾರಿಗಳನ್ನೇ ಮನ್ಸಬ್ದಾರ್ಸ್ ಅಂತ ಕರೀತಾರೆ. ಈ ಮನ್ಸಬ್ದಾರರು ಯಾರಾಗಿರ್ತಾ ಇದ್ರು ಅಂದರೆ ಅನೇಕ ಟರ್ಕರಾಗಿದ್ದರು, ಇರಾನಿಯನ್ಸೂ ಇದ್ದರು, ಮತ್ತು ಭಾರತದ ಮುಸ್ಲಿಂ ದೊರೆಗಳು ಯಾರಿರ್ತಾರೋ ಅಂಥವರನ್ನು, ಮತ್ತು ಆಫ್ಘನ್ನರನ್ನು, ರಜಪೂತರು, ಮರಾಠರು, ಈ ರೀತಿಯಾಗಿ ಬೇರೆ ಬೇರೆ ಗುಂಪುಗಳನ್ನೆಲ್ಲ ಅಂದರೆ ಬೇರೆ ಬೇರೆ ಗುಂಪುಗಳಿಗೆ ಸೇರಿರುವಂಥವ್ರನ್ನೆಲ್ಲ ಅಂದರೆ ಎಲ್ಲ ಧರ್ಮದವ್ರನ್ನೂ ಕೂಡ ಇವರು ಮನ್ಸಬ್ದಾರ್ಸಾಗಿ ನೇಮಕ ಮಾಡಿದ್ರು. ಈ ಮನ್ಸಬ್ದಾರ್ ಅಂದರೆ ಏನು ಅಂದರೆ ಯಾರು ಮನ್ಸಬ್ ಅನ್ನುವಂತಹ ಪ್ರದೇಶವನ್ನು ಆಳ್ವಿಕೆ ಮಾಡ್ತಾ ಇರ್ತಾನೋ ಆತನನ್ನು ಮನ್ಸಬ್ದಾರ್ ಅಂತ ಕರೀತಾರೆ. ಮನ್ಸಬ್ದಾರ್ ಅಂದರೆ ಈ ಮನ್ಸಬ್ನ ಒಡೆಯ ಅಂತ. ಇದು ಆತ ಪಡೆಯುವಂತಹ ಪೊಸಿಷನ್ ಅಂದರೆ ಸ್ಥಾನ ಮತ್ತು ರ್ಯಾಂಕ್ ಅಂದರೆ ಶ್ರೇಣಿ. ಆತ ಪಡೆಯುವಂತಹ ಶ್ರೇಣಿ ಮತ್ತು ಸ್ಥಾನದ ಆಧಾರದ ಮೇಲೆ ಇಲ್ಲಿ ವ್ಯತ್ಯಾಸವನ್ನು ಕಾಣ್ಬೋದಾಗಿತ್ತು. ಅಂದರೆ ಈ ಮನ್ಸಬ್ ಅಲ್ಲಿ ಒಂದು ರೀತಿಯಾದಂತಹ ಶ್ರೇಣಿ ವ್ಯವಸ್ಥೆ ಇತ್ತು, ಗ್ರೇಡಿಂಗ್ ಸಿಸ್ಟಮ್ ಅನ್ನೋದು ಇತ್ತು. ಅದರ ಆಧಾರದ ಮೇಲೆ ಆತನ ಶ್ರೇಣಿಯಾಗಿರ್ಬೋದು, ಆತನ ಸ್ಯಾಲ್ರಿ ಸಂಬಳ ಆಗಿರ್ಬೋದು, ಮತ್ತು ಎಷ್ಟು ಸೇನೆಯನ್ನು ಆತ ನಿರ್ವಹಿಸಬೇಕು ಅನ್ನೋದು ಇವೆಲ್ಲ ಅದರ ಮೇಲೆ ಆಧರಿಸಿರ್ತಾ ಇತ್ತು. ಆ ಗ್ರೇಡಿಂಗ್ ಸಿಸ್ಟಮ್ ಮೇಲೆ ಇವೆಲ್ಲ ಡಿಪೆಂಡ್ ಆಗ್ತಾ ಇತ್ತು. ಆತನ ಶ್ರೇಣಿಯಾಗಿರ್ಬೋದು, ಆತನ ಸಂಬಳ, ಮತ್ತು ಎಷ್ಟು ಸೇನೆಯ ಮುಖ್ಯಸ್ಥ ಆತ ಆಗಿರ್ತಾ ಇದ್ದ ಅನ್ನೋದೆಲ್ಲ ಅದರ ಆ ಗ್ರೇಡಿಂಗ್ ಸಿಸ್ಟಮ್ ಮೇಲೆ ಡಿಪೆಂಡ್ ಆಗ್ತಾ ಇತ್ತು. ಮತ್ತು ಈತನ ಶ್ರೇಣಿ ಅಂದರೆ ಮನ್ಸಬ್ದಾರ್ನ ರ್ಯಾಂಕ್ ಅಥವಾ ಶ್ರೇಣಿ ಮತ್ತು ಸಂಬಳವನ್ನು ಇಂಡಿಕೇಟ್ ಮಾಡೋದಕ್ಕೆ ಇನ್ನೂ ಒಂದು ನ್ಯೂಮರಿಕಲ್ ವ್ಯಾಲ್ಯೂ ಅಂದರೆ ಒಂದು ನಂಬರ್ ಸಿಸ್ಟಮ್ನಿಂದ ಒಂದು ವ್ಯಾಲ್ಯೂವನ್ನು ಕೂಡ ಅವರು ನೀಡ್ತಾ ಇದ್ದರು. ಅದನ್ನೇ ಝತ್ ಅಂತ ಕರೀತಾ ಇದ್ರು. ಝತ್ ಅನ್ನುವಂಥದ್ದು ಅವರ ಸ್ಯಾಲ್ರಿ ಅಂದರೆ ಸಂಬಳ ಮತ್ತು ಅವರ ಶ್ರೇಣಿಯನ್ನು ತಿಳಿಸ್ಕೊಡುವಂತಹ ಒಂದು ವ್ಯವಸ್ಥೆ ಆಗಿತ್ತು. ಒಂದು ವೇಳೆ ಈ ಝತ್ ಏನಾದರೂ ಜಾಸ್ತಿ ಇದ್ದರೆ ಆ ಆಸ್ಥಾನದಲ್ಲಿ ಮೊಘಲ್ ಆಸ್ಥಾನದಲ್ಲಿ ಆತನ ಗೌರವ ಅನ್ನೋದು ಜಾಸ್ತಿ ಆಗ್ತಾ ಇತ್ತು, ಮತ್ತು ಆತನ ಸಂಬಳನೂ ಜಾಸ್ತಿ ಆಗ್ತಾ ಇತ್ತು. ಝತ್ ಜಾಸ್ತಿ ಇದ್ದರೆ ಗೌರವ ಜಾಸ್ತಿ, ಸಂಬಳ ಜಾಸ್ತಿ. ಝತ್ ಕಡಿಮೆ ಇದ್ದರೆ ಸಂಬಳನೂ ಕಡಿಮೆ, ಆತನಿಗೆ ಸಿಗುವಂತಹ ಗೌರವನೂ ಕಡಿಮೆ. ಈ ರೀತಿಯಾಗಿ ಝತ್ ಆಧಾರದ ಮೇಲೆ ಆತನ ಸಂಬಳ ಅನ್ನುವಂಥದ್ದು ಮತ್ತು ಆಸ್ಥಾನದಲ್ಲಿ ಆತನ ಗೌರವ ಅನ್ನೋದು ತೀರ್ಮಾನಕ್ಕೆ ಬರ್ತಾ ಇತ್ತು. ಮತ್ತು ಮಿಲ್ಟ್ರಿ ರೆಸ್ಪಾನ್ಸಿಬಿಲಿಟೀಸ್ ಅಂದರೆ ಸೇನೆಯ ಜವಾಬ್ದಾರಿ. ಈ ಮನ್ಸಬ್ದಾರರಿಗೆ ಏನೇನು ಸೇನೆಯ ಜವಾಬ್ದಾರಿ ಇತ್ತು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಈ ಮನ್ಸಬ್ದಾರನಿಗೆ ಎಷ್ಟು ಜನ ಸೇನೆ ಅನ್ನುವಂಥದ್ದು ನಿರ್ಣಯ ಆ ರಾಜರೇ ಮಾಡ್ತಾ ಇದ್ರು. ಈ ನಿರ್ಣಯವನ್ನು ಯಾರು ತಗೊಳ್ತಾ ಇದ್ರು ಅಂದರೆ ರಾಜರು. ಅದರಲ್ಲೂ ಕೇವಲ್ರಿ ಮ್ಯಾನ್ ಅಂದರೆ ಕಾಲ್ದಳ, ಇಷ್ಟು ಜನ ಸೇನೆಯವರು ಅಂದರೆ ಮನುಷ್ಯರು, ಕಾಲ್ದಳ ಇಷ್ಟು ಇರಬೇಕಿತ್ತು.
ಇಷ್ಟೇ ಅಂತ ಪ್ರತಿಯೊಬ್ಬ ಮನ್ಸಬ್ದಾರನಿಗೂ ಮೊದಲೇ ಅದನ್ನು ನಿರ್ಣಯ ಮಾಡಿಡ್ತಾ ಇದ್ರು. ಅಷ್ಟು ಜನರನ್ನು ಕರ್ಕೊಂಬಂದು ಆ ಸೇನೆಯನ್ನು ಟೆಸ್ಟ್ ಮಾಡಿಸಿ ಆ ರಿವ್ಯೂವನ್ನು ಪಡ್ಕೊಂಡು ಸರಿ ರೀತಿ ನಡೀತಾ ಇದೆ, ಈ ಕಾಲ್ದಳ ಯಾವ ರೀತಿ ಇದೆ ಅಂತ ರಿವ್ಯೂ ಮಾಡಿಸಿ ಮತ್ತು ರಿಜಿಸ್ಟರ್ ಕೂಡ ಮಾಡಿಸ್ಬೇಕಿತ್ತು, ನಾನು ಇಷ್ಟು ಸೇನೆಯ ಜವಾಬ್ದಾರಿಯನ್ನು ನಾನು ಹೊಂದಿದ್ದೀನಿ ಅಂತ ಅಲ್ಲಿ ತೋರಿಸಿ ನಂತರ ಆತ ಸಂಬಳವನ್ನು ಪಡಿಬೇಕಿತ್ತು. ಇದು ಮನ್ಸಬ್ದಾರನಿಗೆ ಇದ್ದಂತಹ ಜವಾಬ್ದಾರಿ. ಮತ್ತು ತೆರಿಗೆಯ ಬಗ್ಗೆ ಡಿಸ್ಕಸ್ ಮಾಡೋಣ. ಈ ತೆರಿಗೆ ಅನ್ನುವಂಥದ್ದು ಈ ಮನ್ಸಬ್ದಾರು ತನ್ನ ಸ್ಯಾಲ್ರಿಯಾಗಿ ಸಂಬಳವಾಗಿ ಪಡ್ಕೊಳ್ತಾ ಇದ್ದ. ಅಂದರೆ ಇಷ್ಟು ಭೂಮಿ ಅಂತ ಈ ಮನ್ಸಬ್ದಾರನಿಗೆ ಬಿಟ್ಕೊಡ್ತಾ ಇದ್ರು. ಆ ಭೂಮಿಯನ್ನು ಜಾಗೀರ್ ಅಂತ ಕರೀತಾ ಇದ್ರು. ಅಂದರೆ ಮನ್ಸಬ್ದಾರ್ ಎಷ್ಟು ಭೂಮಿಯನ್ನು ಹೊಂದಿರ್ತಾನೋ, ಜಾಗೀರ್ನ ಹೊಂದಿರ್ತಾನೋ, ಆ ಜಾಗೀರಲ್ಲಿ ಎಲ್ಲ ತೆರಿಗೆಯನ್ನು ವಸೂಲಿ ಮಾಡುವಂತಹ ಜವಾಬ್ದಾರಿ ಈ ಮನ್ಸಬ್ದಾರನಿಗೆ ಇರ್ತಾ ಇತ್ತು. ಆ ತೆರಿಗೆನೇ ಆತನ ಸಂಬಳ ಆಗಿರ್ತಾ ಇತ್ತು. ಮತ್ತು ಮನ್ಸಬ್ದಾರನು ಯಾವುದೇ ರೀತಿಯಾದಂತಹ ಆಡಳಿತವನ್ನು ನಡೆಸುವಂತಿರಲಿಲ್ಲ. ಆತನಿಗೆ ಜಾಗೀರ್ನ ಏನು ನೀಡಿರ್ತಾರೋ ಆ ಜಾಗೀರ್ ಪ್ರದೇಶದಲ್ಲಿ ಆಡಳಿತವನ್ನು ನಡೆಸುವಂತಿರಲಿಲ್ಲ. ಬರೀ ತೆರಿಗೆಯನ್ನು ಮಾತ್ರ ವಸೂಲಿ ಮಾಡಬೇಕಿತ್ತು. ಆ ತೆರಿಗೆಯೇ ಆತನ ಸಂಬಳ ಆಗಿರ್ತಾ ಇತ್ತು. ಈ ರೆವೆನ್ಯೂನ್ನ ಕಲೆಕ್ಟ್ ಮಾಡುವಂತಹ ಹಕ್ಕು ಏನಿರುತ್ತೋ ಆ ಹಕ್ಕನ್ನು ಆತನೇ ಹೋಗಿ ತೆರಿಗೆಯನ್ನು ವಸೂಲಿ ಮಾಡಬೇಕು ಅಂತಿರಲಿಲ್ಲ. ಅದಕ್ಕೋಸ್ಕರ ಸೇವಕರನ್ನು ಆತ ಇಟ್ಕೋಬೋದಿತ್ತು. ಆ ಸೇವಕರು ಆ ತೆರಿಗೆಯನ್ನು ವಸೂಲಿ ಮಾಡ್ಕೊಂಬಂದು ಅದನ್ನು ಮನ್ಸಬ್ದಾರನಿಗೆ ನೀಡ್ತಾ ಇದ್ರು. ಆ ರೀತಿಯಾಗಿ ಮತ್ತೆ ಅಕ್ಬರ್ ಪಿರಿಯಡಲ್ಲಿ ಮೊಘಲ್ರ ಪ್ರಖ್ಯಾತ ದೊರೆ ಅಂದ್ರೆ ನಾವು ಅಕ್ಬರ್ ಅಂತ ಕರಿತೀವಿ. ಈ ಅಕ್ಬರ್ ಸಮಯದಲ್ಲಿ ಒಬ್ಬ ಮನ್ಸಬ್ದಾರನಿಗೆ ಎಷ್ಟು ಜಾಗೀರ್ ನೀಡಬೇಕು ಮತ್ತು ಆ ಜಾಗೀರಿಂದ ಎಷ್ಟು ತೆರಿಗೆ ಬರುತ್ತೆ, ಆ ತೆರಿಗೆ ಆತ ಪಡೆಯುವಂತಹ ಸಂಬಳಕ್ಕೆ ಸಮವಾಗಿದೆಯಾ ಇಲ್ವಾ ಅಂತ ಒಂದು ಕಣ್ಣಿಡ್ತಾ ಇದ್ದ. ಇವೆಲ್ಲವನ್ನು ಕ್ಯಾಲ್ಕುಲೇಟ್ ಮಾಡಿ ಅದರ ಆಧಾರದ ಮೇಲೆ ಆತ ನಡೆಸ್ಕೊಂಡು ಹೋಗ್ತಾ ಇದ್ದ. ಅಂದರೆ ಅಕ್ಬರ್ನ ಪಿರಿಯಡಲ್ಲಿ ಇದು ಸುಗಮವಾಗಿ ನಡೀತಾ ಇತ್ತು. ಆದರೆ ಔರಂಗಜೇಬ್ ಟೈಮಲ್ಲಿ ಏನಾಗುತ್ತೆ ಅಂದರೆ ಅವರು ಎಷ್ಟು ತೆರಿಗೆ ವಸೂಲಿ ಮಾಡ್ತಾ ಇದ್ರೋ ಆ ತೆರಿಗೆ ಈ ಮನ್ಸಬ್ದಾರನ ಸಂಬಳಕ್ಕಿಂತ ಕಡಿಮೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಈತ ಮನ್ಸಬ್ದಾರರು ಮೊದಲೇ ಎಷ್ಟಿದ್ರೋ ಅಷ್ಟು ಜನರನ್ನು ಬದಲಾಗಿ ತುಂಬ ಜನ ಮನ್ಸಬ್ದಾರನ್ನ ಈತ ಆಯ್ಕೆ ಮಾಡಿ ಬಿಟ್ಟಿದ್ದ. ಇದರಿಂದ ಆ ಜಾಗೀರ್ ಪ್ರದೇಶದಲ್ಲಿ ಅವರು ತೆರಿಗೆಯನ್ನು ವಸೂಲಿ ಮಾಡಬೇಕಂದ್ರೆ ತುಂಬ ಸಮಯವನ್ನು ಕಾಯಬೇಕಿತ್ತು. ಮತ್ತು ತುಂಬ ಜನ ಮನ್ಸಬ್ದಾರರು ಇರೋದ್ರಿಂದ ಅವರಲ್ಲಿ ಅವರಿಗೆ ಪೋಟಿ, ನಾನಿಷ್ಟು ತೆರಿಗೆ ವಸೂಲಿ ಮಾಡಬೇಕು, ನಾನಿಷ್ಟು ತೆರಿಗೆ ವಸೂಲಿ ಮಾಡಬೇಕು ಅಂತ ಅವರ ಸಂಬಳವನ್ನು ಪಡೆಯೋದಕ್ಕೋಸ್ಕರ ಅವರು ಮತ್ತು ಜನರ ಮೇಲೆ ಇದು ಒಂದು ಒತ್ತಡಕ್ಕೆ ಕೂಡ ಕಾರಣ ಆಗುತ್ತೆ. ಯಾಕೆ ಅಂದರೆ ಅವರು ತಮ್ಮ ಸಂಬಳ ಎಷ್ಟು ಬರುತ್ತೋ ಅಷ್ಟನ್ನು ಪಡೆಯುವಂತಹ ಉತ್ಸುಕತೆಯಿಂದ ಜನರನ್ನು ಒಂದು ರೀತಿಯಾದಂತಹ ಶೋಷಣೆಗೆ ಕೂಡ ಒಳಪಡಿಸ್ತಾ ಇದ್ದರು. ಅವರ ಸಂಬಳದ ದುಡ್ಡನ್ನು ಅವರು ವಸೂಲಿ ಮಾಡ್ಕೊಳ್ಳೋದಕ್ಕೋಸ್ಕರ ತುಂಬ ಜನ ಮನ್ಸಬ್ದಾರರು, ಯಾಕೆ ಅಂದರೆ ಅವರು ಭೂಮಿಯಿಂದನೇ ಅವರ ತೆರಿಗೆ ಅನ್ನೋದು ಬರ್ತಾ ಇತ್ತು. ಭೂ ತೆರಿಗೆ ಅನ್ನೋದು ಏನಿರುತ್ತೋ ಅದೇ ಅವರ ಒಂದು ರೀತಿಯಾದಂತಹ ಹಣ ಎಲ್ಲ ಅದರಿಂದನೇ ಬರ್ತಾ ಇತ್ತು. ಅದರಿಂದ ಅವರು ಈ ರೈತರು ಯಾರಿರ್ತಾರೋ ಆ ರೈತರನ್ನು ಶೋಷಣೆಗೆ ಒಳಪಡಿಸ್ತಾ ಇದ್ರು. ಈ ರೀತಿಯಾಗಿ ಮನ್ಸಬ್ದಾರರಿಂದ ಶೋಷಣೆಗೆ ಒಳಗಾಗಿರುವಂತಹ ಅನೇಕ ರೈತರು ಈ ಮನ್ಸಬ್ದಾರರ ಮೇಲೆ ಮತ್ತು ಇದಕ್ಕೆ ಕಾರಣವಾಗಿರುವಂತಹ ಮೊಘಲ್ ದೊರೆಗಳ ಮೇಲೆ ಕೂಡ ತಿರುಗು ಬೀಳುವಂತಹ ಒಂದು ರೀತಿಯಾದಂತಹ ಪರಿಸ್ಥಿತಿ ಔರಂಗಜೇಬನ ಸಂದರ್ಭದಲ್ಲಿ ಉಂಟಾಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಈ ಟ್ಯಾಕ್ಸ್ ಆನ್ ಪ್ರೊಡ್ಯೂಸ್ ಅಂದರೆ ಈ ಉತ್ಪಾದನೆಯಲ್ಲಿ ಬರುವಂತಹ ತೆರಿಗೆ, ಹೆಚ್ಚು ತೆರಿಗೆ ಎಲ್ಲಿಂದ ಬರ್ತಾ ಇತ್ತು ಅಂದರೆ ಭೂಮಿಯಿಂದನೇ ಬರ್ತಾ ಇತ್ತು. ಇದರಿಂದ ಆ ಭೂಮಿ ಮಾಲೀಕರಾಗಿರುವಂಥವ್ರು ಅಂದರೆ ರೈತರು ಯಾರಿರ್ತಾರೋ ಅವ್ರ ಮೇಲೆ ಒಂದು ರೀತಿಯಾದಂತಹ ಶೋಷಣೆ ಅನ್ನೋದು ಉಂಟಾಗಿರುತ್ತೆ. ಮತ್ತು ಅಕ್ಬರ್ ರೆವೆನ್ಯೂ ಮಿನಿಸ್ಟರ್ ಒಬ್ಬ ಇರ್ತಾರೆ, ಆತನ ಹೆಸರೇ ತೋಡರ್ಮಲ್. ಈ ತೋಡರ್ಮಲ್ ಅಕ್ಬರ್ ಪಿರಿಯಡಲ್ಲಿ ಈ ತೆರಿಗೆ ವಸೂಲಿ ಯಾವ ರೀತಿ ನಡೀತಾ ಇತ್ತು ಅನ್ನೋದ್ರ ಬಗ್ಗೆ ತುಂಬ ಮಾಹಿತಿಯನ್ನು ನೀಡಿದ್ದಾರೆ. ಅಂದರೆ ಈತ ಒಂದು ಸರ್ವೆ ಇರುವಂಥದ್ದು ಅಂದರೆ 10 ವರ್ಷಕ್ಕೊಂದ್ಸಲ ಸರ್ವೆ ಮಾಡಿರುವಂಥದ್ದನ್ನು ಅದು 1780ರವರೆಗೆ ಯಾವ್ಯಾವ ಬೆಳೆಯನ್ನು ಇಟ್ಟಿದ್ರು ಅದರ ಬೆಲೆ ಎಷ್ಟಿರ್ತಾ ಇತ್ತು ಮತ್ತು ಎಷ್ಟು ಭೂಮಿಯನ್ನು ಅವರು ಉಳುಮೆ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಎಲ್ಲ ಈತ ಕ್ಯಾಲ್ಕುಲೇಟ್ ಮಾಡಿ ಅದರ ಮಾಹಿತಿಯನ್ನು ನಮಗೆ ನೀಡಿದ್ದಾರೆ. ಮತ್ತು ಎಷ್ಟು ಕ್ರಾಪನ್ನು ಬೆಳೆಯನ್ನು ತೆಗೀತಾ ಇದ್ರು ಮತ್ತು ಅದರಿಂದ ಎಷ್ಟು ಲಾಭ ಬರ್ತಾ ಇತ್ತು ಮತ್ತು ತನ್ನ ಸಾಮ್ರಾಜ್ಯವನ್ನು ಎಷ್ಟು ತೆರಿಗೆಯ ಕೇಂದ್ರಗಳಾಗಿ ರೆವೆನ್ಯೂ ಸರ್ಕಲ್ಸ್ ಆಗಿ ಡಿವೈಡ್ ಮಾಡಿದ್ರು ಮತ್ತು ಪ್ರತಿಯೊಂದು ಬೆಳೆಯಿಂದ ಎಷ್ಟೆಷ್ಟು ಲಾಭ ಬರ್ತಾ ಇತ್ತು
ಯಾವ ರೀತಿಯಾದಂತಹ ಬೆಳೆಯನ್ನು ಇಡ್ತಾ ಇದ್ರು, ಯಾವ ಬೆಳೆಯಿಂದ ಎಷ್ಟು ಲಾಭ ಬರುತ್ತಾ ಇತ್ತು, ಮತ್ತು ಎಷ್ಟು ತೆರಿಗೆಯ ಕೇಂದ್ರಗಳಿದ್ವು, ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನು ನೀಡುವಂತೆ ತೋಡರ್ಮಲ್ ರೆವೆನ್ಯೂ ಮಿನಿಸ್ಟರ್ ಆಗಿರುವಂತಹ ತೋಡರ್ಮಲ್ ನಮಗೆ ಮಾಹಿತಿಯನ್ನು ನೀಡ್ತಾರೆ. ಮತ್ತು ಅಕ್ಬರ್ನ ಸಂದರ್ಭದಲ್ಲಿ ಒಂದು ತೆರಿಗೆಯ ವ್ಯವಸ್ಥೆ ಇತ್ತು, ಅದನ್ನೇ ಜಬ್ತ್ ಅಂತ ಕರೀತಾರೆ. ಜಬ್ತ್ ಅಂದರೆ ತೆರಿಗೆಯ ವ್ಯವಸ್ಥೆ, ಜತ್ ಬೇರೆ ಜಬ್ತ್ ಬೇರೆ. ಮತ್ತು ಈ ಮೊಘಲ್ ಅಡ್ಮಿನಿಸ್ಟ್ರೇಟರ್ಸು, ಜಮೀನ್ದಾರ್ ಮತ್ತು ಪೀಸೆಂಟ್ಸು ಇವರೆಲ್ಲ ರೈತರ ಮೇಲೆ ಒಂದು ರೀತಿಯಾದಂತಹ ಶೋಷಣೆ ಮಾಡ್ತಾ ಇರೋದ್ರಿಂದ ಅನೇಕರು ಇವರ ಮೇಲೆ ತಿರುಗು ಬೀಳುವಂಥದ್ದು, ಇದು ಮೊಘಲರು ಡಿಕ್ಲೈನ್ ಆಗೋದಕ್ಕೆ, ಅವನತಿ ಆಗೋದಕ್ಕೆ ಇದು ಒಂದು ಪ್ರಮುಖ ಕಾರಣ ಆಗುತ್ತೆ ಮುಂದೆ. ಮತ್ತು ಅಬುಲ್ ಫಜಲ್, ಅಬುಲ್ ಫಜಲ್ ಅನ್ನುವಂಥವನು ಅಕ್ಬರ್ನ ಆಸ್ಥಾನದಲ್ಲಿದ್ದಂತಹ ಒಬ್ಬ ಪ್ರಖ್ಯಾತ ಕವಿ ಅಥವಾ ಲೇಖಕ ಅಂತ ಹೇಳ್ಬೋದು. ಈತ ಒಂದು ಮೂರು ವಿಭಾಗಗಳನ್ನು ಹೊಂದಿರುವಂತಹ ಒಂದು ಪುಸ್ತಕವನ್ನು ಬರೀತಾರೆ. ಆ ಪುಸ್ತಕದ ಹೆಸರೇ ಅಕ್ಬರ್ನಾಮ ಅಂತ. ಈ ಅಕ್ಬರ್ನಾಮದಲ್ಲಿ 3 ವಾಲ್ಯೂಮ್ಸ್ ಬರುತ್ತೆ. ಫಸ್ಟ್ ವಾಲ್ಯೂಮಲ್ಲಿ ಅಕ್ಬರ್ನ ವಂಶದವರು, ಮೊದಲು ಇದ್ದಂತಹ ಪೂರ್ವಿಕರು ಯಾರಿರ್ತಾರೋ, ಪೂರ್ವಿಕರು ಯಾರಿದ್ರೋ ಆ ದೊರೆಗಳ ಬಗ್ಗೆ ಇದು ಮಾಹಿತಿಯನ್ನು ನೀಡುತ್ತೆ ಫಸ್ಟ್ ವಾಲ್ಯೂಮು. ಇನ್ನು ಸೆಕೆಂಡ್ ವಾಲ್ಯೂಮು ಅಕ್ಬರ್ ಆಡಳಿತ ನಡೆಸಬೇಕಾದ್ರೆ ನಡೆದಂತಹ ಪ್ರಮುಖ ಘಟನೆಗಳೇನಿರುತ್ತೋ ಅದರ ಬಗ್ಗೆ ಮಾಹಿತಿಯನ್ನು ನೀಡಿದ್ರೆ, ಇನ್ನು ಮೂರನೇದು ಏನಿದೆಯೋ ಅದು ಅಕ್ಬರ್ನ ಆಡಳಿತ ಆಗಿರ್ಬೋದು, ಆತನ ಗೃಹ ಮನೆ ಮತ್ತು ಸೇನೆ ಯಾವ ರೀತಿ ಇತ್ತು, ಅದರಲ್ಲಿ ಆತನ ಸಾಮ್ರಾಜ್ಯದ ಭೂಗೋಳದ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡುತ್ತೆ. ಮತ್ತು ಇದರ ಜೊತೆಗೆ ಜನರ ಸಂಪ್ರದಾಯಗಳು ಯಾವ ರೀತಿ ಇತ್ತು, ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನು ನೀಡುವಂಥದ್ದು 3rd ವಾಲ್ಯೂಮ್ ಆಗಿದೆ. ಈ 3rd ವಾಲ್ಯೂಮ್ಗೆ ಇನ್ನೂ ಒಂದು ಹೆಸರಿದೆ, ಅದೇ ಐನ್ ಹಿ ಅಕ್ಬರಿ ಅಂತ. ಐನ್ ಹಿ ಅಕ್ಬರಿ ನಮಗೆ ಸ್ಟ್ಯಾಟಿಸ್ಟಿಕಲ್ ಇನ್ಫಾರ್ಮೇಷನ್ ಅಂದರೆ ಬೇರೆ ಬೇರೆದ್ರ ಬಗ್ಗೆ, ಅಂದರೆ ಬೆಳೆಗಳ ಬಗ್ಗೆ, ಮತ್ತು ಫಸಲು ಎಷ್ಟು ಬರ್ತಾ ಇತ್ತು, ಅದರ ಬೆಲೆ ಎಷ್ಟಿರ್ತಾ ಇತ್ತು, ಕೂಲಿ ಎಷ್ಟು ನೀಡ್ತಾ ಇದ್ರು, ತೆರಿಗೆ ಯಾವ ರೀತಿ ನಡೀತಾ ಇತ್ತು, ಅಂದರೆ ಈ ಆಡಳಿತದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡುವಂಥದ್ದು ಈ 3rd ವಾಲ್ಯೂಮ್ ಆಗಿರುವಂತಹ ಐನ್ ಬಿಹಿ ಅಕ್ಬರಿ ಅನ್ನುವಂತಹ ಪುಸ್ತಕ. ಮತ್ತು ಅಕ್ಬರ್ಸ್ ಪಾಲಿಸೀಸ್ ಯಾವ ರೀತಿ ಇತ್ತು, ಆಡಳಿತದಲ್ಲಿ ಆತ ಏನೇನನ್ನು ಅಳವಡಿಸ್ಕೊಂಡಿದ್ದ ಅನ್ನೋದ್ರ ಬಗ್ಗೆ ಅಬುಲ್ ಫಜಲ್ ತನ್ನ ಪುಸ್ತಕಗಳಲ್ಲಿ ಡಿಸ್ಕಸ್ ಮಾಡಿದ್ದಾರೆ. ಅದರ ಪ್ರಕಾರ ಅಕ್ಬರ್ ತನ್ನ ಸಾಮ್ರಾಜ್ಯವನ್ನು ಬೇರೆ ಬೇರೆ ವಿಭಾಗಗಳಾಗಿ ವಿಂಗಡಿಸಿದ್ದ. ಪ್ರತಿಯೊಂದು ವಿಭಾಗವನ್ನು ಸುಬ ಅಂತ ಕರೀತಾ ಇದ್ರು. ಈ ಸುಬವನ್ನು ಆಡಳಿತಕ್ಕೆ ಒಳಪಡಿಸ್ಕೊಂಡಿರ್ತಾನಲ್ವಾ, ಆ ಅಧಿಕಾರಿಯನ್ನು, ಆ ರಾಜ್ಯಪಾಲನನ್ನು ಸುಬೇದಾರ್ ಅಂತ ಕರೀತಾ ಇದ್ರು. ಸುಬೇದಾರ್ ರಾಜಕೀಯಕ್ಕೆ ಸಂಬಂಧಪಟ್ಟಿರುವಂತಹ ಜವಾಬ್ದಾರಿಯನ್ನು ಮತ್ತು ಸೇನೆಗೆ ಸಂಬಂಧಪಟ್ಟಿರುವಂತಹ ಜವಾಬ್ದಾರಿಯನ್ನು ಕೂಡ ವಹಿಸ್ಕೊಂಡಿದ್ದ. ಪ್ರತಿಯೊಂದು ರಾಜ್ಯವನ್ನು ಅಂದರೆ ಪ್ರತಿಯೊಂದು ವಿಭಾಗವನ್ನು ನೋಡ್ಕೊಳ್ಳೋದಕ್ಕೆ ಒಬ್ಬೊಬ್ಬ ಆಫೀಸರ್ ಅಧಿಕಾರಿ ಇರ್ತಿದ್ದ, ಆತನನ್ನು ದಿವಾನ್ ಅಂತ ಕರೀತಾ ಇದ್ರು. ಮತ್ತು ಇಲ್ಲಿ ಶಾಂತಿಯನ್ನು ಮತ್ತು ನ್ಯಾಯವನ್ನು ಪ್ರತಿಯೊಂದನ್ನು ನೋಡ್ಕೊಳ್ಳುವಂಥದ್ದು ಸುಬೇದಾರ್ನ ಕರ್ತವ್ಯ ಆಗಿತ್ತು. ಮತ್ತು ಸುಬೇದಾರ್ನಿಗೆ ಸಹಾಯವನ್ನು ಮಾಡೋದಕ್ಕೋಸ್ಕರ ಅನೇಕ ಅಧಿಕಾರಿಗಳಿದ್ದರು. ಉದಾಹರಣೆಗೆ ಸೇನೆಯ ವ್ಯವಸ್ಥೆಯನ್ನು ಹೊಂದಿರುವಂತಹ ಬಕ್ಷಿ ಆಗಿರ್ಬೋದು, ಮತ್ತು ಚಾರಿಟೇಬಲ್ ಪ್ಯಾಟ್ರನೋಜ್ ಸದರ್ ಅಂತ, ಮತ್ತು ಮಿಲ್ಟ್ರಿ ಕಮಾಂಡರ್ನ ಅಂದರೆ ಸೇನೆಯ ಮುಖ್ಯಸ್ಥನನ್ನು ಫೌಜ್ದಾರ್ ಅಂತ ಕರೀತಾರೆ, ಮತ್ತು ಪೊಲೀಸ್ ಕಮಾಂಡರ್ ಕೂಡ ಇದ್ದ, ಆತನನ್ನು ಕೋತ್ವಾಲ್ ಅಂತ ಕರೀತಾರೆ. ಇಂತಹ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು, ಕೋತ್ವಾಲ್ ಅಂದರೆ ಪೊಲೀಸ್ ಕಮಾಂಡರ್, ಫೌಜ್ದಾರ್ ಅಂದರೆ ಮಿಲ್ಟ್ರಿ ಕಮಾಂಡರ್, ಪ್ಯಾಟ್ರನೋಜ್ನ ಸದರ್ ಅಂತ ಕರೀತಾರೆ, ಮತ್ತು ಬಕ್ಷಿ ಅಂದರೆ ಪೇ ಮಾಸ್ಟರ್ ಅಂದರೆ ಲೇವಾದೇವಿಯನ್ನು ಮಾಡುವಂಥವನು ಬಕ್ಷಿ ಅನ್ನಿಸ್ಕೊಳ್ತಾ ಇದ್ದ. ಮತ್ತು ಈ ನೋಬಲ್ಸು ಲಾರ್ಜ್ ಆರ್ಮೀಸನ್ನು, ಅಂದರೆ ಅಲ್ಲಿ ಯಾರ್ಯಾರು ಇರ್ತಾರೋ, ನೋಬಲ್ಸ್ ಅಂದರೆ ಶ್ರೇಷ್ಠ ಸ್ಥಾನದಲ್ಲಿರುವಂಥವರು, ಈ ಸೇನೆಯ ಉಸ್ತುವಾರಿಯನ್ನು ಕೂಡ ಅವರು ಹೊಂದಿರ್ತಾ ಇದ್ರು. ಮತ್ತು ತೆರಿಗೆಯನ್ನು ವಸೂಲಿ ಮಾಡೋದ್ರಲ್ಲಿ ಕೂಡ ಪ್ರಮುಖ ಸ್ಥಾನವನ್ನು ಹೊಂದಿದ್ರು. ಇದು ನೋಬಲ್ರ ಬಗ್ಗೆ. ಮತ್ತು ಇದು ಈ ಎಲ್ಲ ಅಂಶಗಳನ್ನು ಅಕ್ಬರ್ ತನ್ನ ಆಡಳಿತದಲ್ಲಿ ಅಳವಡಿಸ್ಕೊಂಡಿದ್ದ. ಮತ್ತು ಧರ್ಮಕ್ಕೆ ಬಂದಾಗ ಫತೇಪುರ್ ಸಿಕ್ರಿ ಅನ್ನುವಂಥದ್ದು ಅಕ್ಬರ್ ನಿರ್ಮಾಣ ಮಾಡಿರುವಂತಹ ಒಂದು ಪ್ರಮುಖ ನಗರ. ಈ ಫತೇಪುರ್ ಸಿಕ್ರಿ ಅನ್ನುವಂತಹ ಒಂದು ನಗರದಲ್ಲಿ 1570ರಲ್ಲೇ ಧರ್ಮದ ಬಗ್ಗೆ ಈತ ಚರ್ಚೆಯನ್ನು ಮಾಡ್ತಾ ಇದ್ದ ಅಕ್ಬರ್. ಅಂದರೆ ಅಲ್ಲಿ ಎಲ್ರಿಗೂ ಅಲ್ಲಿ ಪ್ರವೇಶ ಅನ್ನೋದಿತ್ತು. ಉದಾಹರಣೆಗೆ ಬ್ರಾಹ್ಮಣರು, ಮತ್ತು ಉಲಾಮ, ಮತ್ತು ರೋಮನ್ ಕ್ಯಾಥೋಲಿಕ್ಕು, ಜರೋಸ್ಟ್ರಿಯನ್ಸು ಇವರೆಲ್ಲ ಅಲ್ಲಿ ಬಂದಾಗ ಎಲ್ಲರೊಂದಿಗೆ ಆತ ಧರ್ಮದ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದ. ಮತ್ತು ಅಕ್ಬರ್ ಎಲ್ಲ ಧರ್ಮಕ್ಕೂ ಸಮಾನತೆಯನ್ನು ಕಾಯ್ದಿರಿಸಿದ್ದ, ಎಲ್ಲ ಧರ್ಮಗಳು ಸಮಾನ, ಧರ್ಮ ಸಹಿಷ್ಣುತೆ ಅನ್ನೋದು ತುಂಬ ಹೆಚ್ಚಾಗಿ ಇತ್ತು ಅಕ್ಬರ್ನ ಸಂದರ್ಭದಲ್ಲಿ. ಮತ್ತು ಈತ ಒಂದು ಕಾನ್ಸೆಪ್ಟನ್ನು ಈಕ್ವಲ್,
ಅಂದರೆ ಯೂನಿವರ್ಸಲ್ ಪೀಸ್, ಅಂದರೆ ಪ್ರತಿಯೊಬ್ಬರು ಶಾಂತಿಯುತವಾಗಿ ತಮ್ಮ ಧರ್ಮವನ್ನು ಕಾಯ್ದಿರಿಸ್ಕೋಬೇಕು. ಅಂದರೆ ಎಲ್ಲ ಧರ್ಮದ ಮೂಲ ಅನ್ನುವಂಥದ್ದು ಯಾವುದು ಅಂದರೆ ಶಾಂತಿ, ಶಾಂತಿಯುತವಾಗಿ ಜೀವನವನ್ನು ನಡೆಸಬೇಕು. ಮತ್ತು ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇನು, ಧರ್ಮ ಸಹಿಷ್ಣುತೆ. ಎಲ್ಲ ಧರ್ಮಗಳು ಸಮಾನವಾಗಿದ್ದಾಗ ಯಾವುದೇ ರೀತಿಯಾದಂತಹ ಶೋಷಣೆ ಇರಲ್ಲ, ಆವಾಗ ವಿಶ್ವಶಾಂತಿ, ಯೂನಿವರ್ಸಲ್ ಪೀಸನ್ನು, ಶಾಂತಿಯನ್ನು ನಾವು ಪಡೀಬೋದಾಗಿದೆ ಅನ್ನುವಂಥದ್ದು ಈತನ ನಂಬಿಕೆ ಆಗಿತ್ತು. ಈ ರೀತಿಯಾಗಿ ಪ್ರತಿಯೊಂದು ಧರ್ಮಕ್ಕೂ ಈತ ಗೌರವವನ್ನು ಸೂಚಿಸ್ತಾ ಇದ್ದ. ಮತ್ತು ಈತ ತನ್ನ ಧರ್ಮದಲ್ಲಿ ಸುಲ್ಹಿ ಕುಲ್ ಅನ್ನುವಂತಹ ಈ ಪ್ರಿನ್ಸಿಪಲ್ ಪ್ರಕಾರ ಆತ ಪ್ರಾಮಾಣಿಕತೆಗೆ ಮತ್ತು ನೈತಿಕತೆಗೆ ಮತ್ತು ಅದರ ಜೊತೆಗೆ ಶಾಂತಿ, ಶಾಂತಿಯುತವಾಗಿ ಎಲ್ಲವನ್ನು ಪರಿಹರಿಸ್ಕೊಳ್ಳೋದಕ್ಕೆ ಈತ ಆದ್ಯತೆಯನ್ನು ನೀಡ್ತಾ ಇದ್ದ. ಮತ್ತು ಅಬುಲ್ ಫಜಲ್ ಅಕ್ಬರ್ನಿಗೆ ತನ್ನ ಆಡಳಿತದಲ್ಲಿ ಸುಲ್ಹಿ ಕುಲ್ನ ಯಾವ ರೀತಿ ಅಳವಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಆತ ಅಕ್ಬರ್ಗೆ ಒಂದು ರೀತಿಯಾದಂತಹ ವಿಷನ್ ಬರೋದಕ್ಕೆ, ಅಂದರೆ ಯಾವ ರೀತಿಯಾಗಿದ್ದರೆ ಈ ಸುಲ್ಹಿ ಕುಲ್ಲನ್ನು ನಾವು ಅಳವಡಿಸ್ಕೋಬೇಕು ಅನ್ನೋದಕ್ಕೆ ಈತ ಕೂಡ ಸಹಕಾರಿಯಾಗಿ ನಿಂತಿದ್ದ, ಅಬುಲ್ ಫಜಲ್. ಈ ರೀತಿಯಾಗಿ ಅಕ್ಬರ್ನ ಆಡಳಿತ ಅನ್ನುವಂಥದ್ದು ಜಹಾಂಗೀರ್ ಮತ್ತು ಶಹಜಹಾನ್ ಏನು ಅಳವಡಿಸ್ಕೊಂಬರ್ತಿದ್ನೋ ಅದನ್ನೇ ಅಕ್ಬರ್ ಕೂಡ ತನ್ನ ಆಡಳಿತದಲ್ಲಿ ಅಳವಡಿಸಿಕೊಂಡು ಈ ಧರ್ಮ ಸಹಿಷ್ಣುತೆಯ ಪ್ರಕಾರ ತನ್ನ ರಾಜ್ಯಭಾರವನ್ನು ಮಾಡ್ಕೊಂಡು ಹೋಗ್ತಾ ಇದ್ದ. ಯಾವುದೇ ಧರ್ಮವನ್ನು ಈತ ಅವಮಾನ ಮಾಡಿಲ್ಲ, ಪ್ರತಿಯೊಂದು ಧರ್ಮವನ್ನು ಗೌರವಯುತವಾಗಿ ಅದಕ್ಕೆ ಆದಂತಹ ಸ್ಥಾನಮಾನವನ್ನು ನೀಡಿ ಆತ ನಡೆಸ್ಕೊಳ್ತಾ ಇದ್ದ. ಮತ್ತು ಮೊಘಲ್ ಎಂಪೈರ್ 17ನೇ ಶತಮಾನದಲ್ಲಿ ಯಾವ ರೀತಿ ಇತ್ತು ಅದಾಗತ್ತ ಸಾಕ್ತಾ ಇತ್ತು, ಅವನತಿಯತ್ತ ಸಾಗೋದಕ್ಕೆ ಕಾರಣ ಔರಂಗಜೇಬ್. ಆತ ಧರ್ಮ ಸಹಿಷ್ಣುತೆ ಅನ್ನೋದೇನಿರುತ್ತೋ ಅದಕ್ಕೆ ವಿರುದ್ಧವಾಗಿ ನಡ್ಕೊಳ್ಳುವಂಥದ್ದಾಗಿರ್ಬೋದು. ಮತ್ತು ಈತನ ಕೆಳಗಿರುವಂತಹ ಅಧಿಕಾರಿಗಳು ಯಾರಿದ್ದರೋ ಅವರು ಪ್ರಬಲರಾಗ್ತಾ ಬರ್ತಾರೆ. ಮತ್ತು ಕೆಲವೊಬ್ಬರ ಸ್ವತಂತ್ರ ಅಧಿಕಾರಿಗಳು ಯಾರು ಬರ್ತಾರೋ, ಸ್ವತಂತ್ರ ರಾಜರುಗಳು ಯಾರು ಬರ್ತಾರೋ ಅವರು ಸ್ವತಂತ್ರವಾಗಿ ರಾಜ್ಯಭಾರ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಮೊದಲು ಮೊಘಲ್ ದೊರೆಗಳೇ ತಮ್ಮ ರಾಜರು ಅಂತ ಹೇಳ್ಕೊಳ್ತಾರೆ, ಆದರೆ ಸಮಯ ಕಳೆದ ಹಾಗೆಲ್ಲ ಅವರೇ ತಮ್ಮ ರಾಜ್ಯವನ್ನು ತಾವೇ ರಾಜ್ಯಭಾರ ಮಾಡೋದಕ್ಕೆ ಪ್ರಾರಂಭ ಮಾಡಿ ತಾವು ಪ್ರಬಲರಾಗ್ತಾ ಬರ್ತಾರೆ. ಮತ್ತು ಇಲ್ಲಿ ಮೊಘಲರ ಅಥಾರಿಟಿ ಅನ್ನೋದು ವೀಕ್ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ಮೊಘಲರು ತಮ್ಮ ಪ್ರಾಬಲ್ಯವನ್ನು 17ನೇ ಶತಮಾನದಲ್ಲಿ ಕಳ್ಕೊಂಡ್ಬಿಡ್ತಾರೆ. ಇದು ಮೊಘಲ್ ದೊರೆಗಳ ಬಗ್ಗೆ. ಇಲ್ಲಿಗೆ 4ನೇ ಅಧ್ಯಾಯ ಕಂಪ್ಲೀಟ್ ಆಯಿತು. ಥ್ಯಾಂಕ್ ಯು ಸೋ ಮಚ್, ಧನ್ಯವಾದಗಳು. ನಿಮಗೆ ಲೆಸನ್ಸ್ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನೀವು ಶೇರ್ ಮಾಡೋದ್ರ ಮುಖಾಂತರ ಈ ಲೆಸನ್ಸ್ನ ಬೆನಿಫಿಟನ್ನು ತುಂಬ ಚೆನ್ನಾಗಿ ಪಡ್ಕೊಳ್ಳೋ ಥರ ನೀವು ಮಾಡ್ಬೋದು. ಧನ್ಯವಾದಗಳು. ಕೀಪ್ ವಾಚಿಂಗ್, ನೋಡ್ತಾ ಇರಿ, ಆದಷ್ಟು ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರ ಮುಖಾಂತರ ತುಂಬ ಜನ ಇವುಗಳ ಉಪಯೋಗವನ್ನು ಪಡ್ಕೊಳ್ತಾರೆ. ಥ್ಯಾಂಕ್ ಯು, ಕೀಪ್ ವಾಚಿಂಗ್.